ಬರಲಿರುವ 2025 ಹೊಸ ವರುಷ ಗುಡಿಬಂಡೆ ತಾಲೂಕಿನ ಸಮಸ್ತ ನಾಗರಿಕರಿಗೆ ಶುಭವನ್ನುಂಟು ಮಾಡಲಿ. ಮಳೆ, ಬೆಳೆ, ಐಶ್ವರ್ಯ, ಆರೋಗ್ಯದಿಂದ ಜನತೆ ಸುಖ ಕಾಣಲಿ ಎಂದು ಹಲವಾರು ಗಣ್ಯರು ಶುಭ ಹಾರೈಸಿದ್ದಾರೆ. ಗುಡಿಬಂಡೆ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಕೋರುತ್ತೇನೆ. ಮತ್ತೆ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ ಹೊಸ ವರ್ಷ ಆಚರಣೆಯ ಈ ಸಂದರ್ಭದಲ್ಲಿ ಹೊಸಾಚರಣೆ ಸಿಂಪಲ್ ಆಗಿರಲಿ, ಅತಿರೇಕಕ್ಕೆ ಹೋಗೋದು ಬೇಡ. ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡೋದು, ರಸ್ತೆ ಬದಿಯಲ್ಲಿ ಬೀದಿ ದೀಪಗಳು ಕಲ್ಲು ಹೊಡೆಯೋದು, ಅತಿ ವೇಗವಾಗಿ ವಾಹನ ಸಂಚರಿಸಿ ಇನ್ನೊಬ್ಬರ ಮೇಲೆ ಅಪಘಾತ ಉಂಟು ಮಾಡೋದು, ಇಂಥ ಪ್ರಸಂಗಗಳನ್ನು ಯಾವುದೂ ಅವಕಾಶ ಕೊಡ್ತೀರಾ ಹೊಸ ವರ್ಷಾಚರಣೆಯನ್ನು ಸಿಂಪಲ್ ಆಗಿ ಆಚರಣೆ ಮಾಡಬೇಕಂತ, ಮತ್ತೆ ಕಾನೂನು ಸುವ್ಯವಸ್ಥೆ ಕಾಪಾಡೋ ನಿಟ್ಟಿನಲ್ಲಿ ತಾವು ಪೊಲೀಸರೊಂದಿಗೆ ಸಹಕಾರ ನೀಡಬೇಕಂತ ಈ ಮೂಲಕ ಕೋರಿಕೊಳ್ತೇನೆ. 24ನೇ ಸಾಲಿನ ಅಂತಿಮ ದಿನ ಇವತ್ತು. ನಾಳೆ ಹೊಸ ವರ್ಷ ಆರಂಭವಾಗುತ್ತದೆ. ಹಾಗಾಗಿ ಸಮಸ್ತ ಗುಡಿಬಂಡೆ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು. ಭಗವಂತ ಮುಂದಿನ ವರ್ಷಗಳಿಂದ ನಮ್ಮಲ್ಲಿ ಒಳ್ಳೆಯ ಅಭಿವೃದ್ಧಿ, ಒಳ್ಳೆಯ ಬೆಳೆಯೋ, ಅದು ಒಳ್ಳೆಯದು, ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳ್ತಾ ಎಲ್ಲ ಕೃಪೆ, ಭಗವಂತನ ಕೃಪೆ ಎಲ್ಲರೂ ದಯ ತೋರಿಸಲಿ ಅಂತ ಹೇಳುತ್ತಾ ಈ ತಾಲೂಕು ಅಭಿವೃದ್ಧಿಗೆ ನಾವು ಇನ್ನೂ ಹೆಚ್ಚಿನ ಮುಂದೆ ಅಭಿವೃದ್ಧಿ ಕಾರ್ಯ ಮಾಡೋಣ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು. ನಮಗೆ ಭಾಳ ಖುಷಿ ಕೊಡ್ತಕ್ಕಂಥ ವಿಷಯ ಏನಂತ ಹೇಳಿದ್ರೆ, ನಾವು 2024 ತುಂಬಿಸ್ಕೊಂಡು ಕ್ಯಾಲೆಂಡರ್ ವರ್ಷ 2025ನೇ ಇಸ್ವಿಗೆ ದಾಪುಗಾಲನ್ನು ಇಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಸರ್ವ ಜನರಿಗೂ ಸಹಿತ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ವರ್ಷದಲ್ಲಿ ನಮಗೆ ಮಿಶ್ರ ಫಲ ಸಿಕ್ಕಿದೆ. ಮಳೆ ಚೆನ್ನಾಗಾದರೂ ಸಹಿತ ಬೆಳೆಗಳು ಸ್ವಲ್ಪ ಕೈ ಸಿಕ್ಕಿಲ್ಲ. ಈ ಮುಂದಿನ ವರ್ಷ ಆಶಾಭಾವನೆ ಇದೆ. ದೇವರು ನಮಗೆ ಒಳ್ಳೆಯ ಮಳೆ ಬೆಳೆ ಕರುಣಿಸ್ತಾನೆ. ಹಾಗೆಯೇ ಒಳ್ಳೆಯ ಆರೋಗ್ಯವಂತ ವರ್ಷವನ್ನಾಗಿ ಕೊಡ್ತಾನೆ ಅಂಥೇಳಿ ನಾವೆಲ್ಲರೂ ಸಹಿತ ಆಶಯದಲ್ಲಿ ಇದ್ದೇವೆ. ಜನವರಿ 1, 2025 ತಮ್ಮೆಲ್ಲರ ಗುಡಿಬಂಡೆ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಿಗೆ ಮತ್ತು ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ಮತ್ತು ಇಲ್ಲಿನ ಚುನಾಯಿತ ಪ್ರತಿನಿಧಿಗಳಿಗೂ ನಾನು ಮೊದಲನೇದಾಗಿ ವಿಚಾರ ತಿಳಿಸ್ಕೊಂಡು ಹೊಸ ವರ್ಷದ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ತದನಂತರವಾಗಿ ಈ ಹೊಸ ವರ್ಷದಿಂದ ನಾವು ಹೊಸದು ಕಲಿಯೋಣ, ಸಂತೋಷದಿಂದ ಎಲ್ಲರೂ ಒಂದುಗೂಡಿ ಸರ್ವತೋಮುಖ ಬೆಳವಣಿಗೆ ಮಾಡೋ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗೋಣ ಅಂತೇಳಿ ನಮ್ಮ ತಂಡದ ವತಿಯಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಗುಡಿಬಂಡೆಯ ಸಮಸ್ತ ನಾಗರಿಕರಿಗೆ 2025ರ ಆರ್ಥಿಕ ಶುಭಾಶಯಗಳನ್ನು. ಈ ವರ್ಷ ಮಳೆ ಬೆಳೆ ಎಲ್ಲ ಆಗಿ ಚೆನ್ನಾಗಿದ್ದು ಆರೋಗ್ಯ ಐಶ್ವರ್ಯ ಎಲ್ಲ ಕೊಳ್ಳಿ ಅಂತ ದೇವರ ಹತ್ರ ಪ್ರಾರ್ಥನೆ ಮಾಡುತ್ತಿದ್ದೇನೆ.